ಮುಚ್ಕೊಂಡು ಹೋಗ್ತಾರೆ, ಅದನ್ನ ಹೊರದಾಕ್ ಬಿಡ್ತೀನಿ. ಏಯ್, ಫ್ರೆಂಡ್ಸ್ ಫೀಲಿಂಗ್ಸ್ ಬಗ್ಗೆ ಆಟ ಆಡ್ತೀನೋ? ನೀನೊಬ್ಬ ಫ್ರೆಂಡ್ ಏನೋ? ನಿಜವಾಗ್ ಬಿದ್ಗಿತ ಬಸ. ಏ ಬಸ, ಎದ್ದಾಳಲ್ಲ ಅವ್ನು, ಉಸಿರಾಡ್ತಾ ಇಲ್ಲ ಕಣ. ಶವಾಸನ ಮಾಡಿ 10,000 ತಗೊಳಕ್ ಆಕ್ಟ್ ಮಾಡ್ತಾವ್ ನಾವು. ಎಲ್ಲ ಹೋದ್ಮೇಲೆ ಯಾರು ಕೊಡ್ತಾರೆ? ಸಾಧು ಸರ್ ಕೇಳಿದ್ರೆ 2 ಕೆಜಿ ಚಾಕ್ನ ಕೊಡ್ಬೋದು ಅಷ್ಟೇ. ಬಸ, ಲೇ ನಿಜವಾಗ್ಲೂ ಸತ್ತೋಗಿದ್ದಾನೆ ಕಣ. ಲೇ ಸತ್ತೋಗ್ಬಿಟ್ಟ ಅವ್ನು, ನಾನೇನ್ ಪಾರಿಂಗ್ ಹೋಗ ಅವನೇ ಅಂದ. ಎತ್ಕೊಳ್ಳಲಿ. ಬಸು ಅವ್ರ ಅಪ್ಪ ಗಿರಿಯಪ್ಪ ಬಂದವನೆ. ನಮ್ಮಪ್ಪ ಯಾವಾಗ್ಲೂ ಇವನಪ್ಪ ಅದ. ನಮ್ಮಪ್ಪ ಇವನಪ್ಪ ಅಂತ ಅವ್ರ ಅಪ್ಪ ಕೇಳಿದ್ರೆ ನೀರ್ ಕಾಸ್ಬೇಕಾದ್ರೆ ಒಲೆ ಒಳಗಡೆ ತಲೆ ಇಟ್ಟು ಸುಟ್ಟೋಗಿದೆ ಅಂತ ಹೇಳ್ಬಿಡ್ತೀನಿ. ಸಂತು ಹೇಳಿ ಅಂತ ಕೇಳಿದ್ರೆ ಸತ್ತೋಗ್ಬಿಟ್ಟ ಅಂತ ಹೇಳ್ತೇನೆ. ಸತ್ತೋಗ್ಬಿಟ್ಟ ಅವ್ರ ಅಪ್ಪನ ಹೆಂಗೋ ಕಳಿಸ್ಬಿಡಣ, ಅಲ್ಲೇವರೆಗೂ ನೀನ್ ಯಾಕೆ ಮಾಡ್ತಾ ಇರು. ಆಯ್ತು ಕಣ. ಚೆನ್ನಾಗಿದ್ಯಾನಪ್ಪ ಅಂಕಲ್? ನಮಸ್ಕಾರ. ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ಯಾ? ಸಕಾಲಾಗಿದ್ರೆ ಅಂಕಲ್. ಏನಪ್ಪ ನಿನ್ನ ಹೆಸರು? ಗೋವಿಂದ. ಗೋವಿಂದ ಗೋವಿಂದ, ಚೆನ್ನಾಗಿದ್ಯಾಪ್ಪ. ಎಲ್ಲಿ ನನ್ ಮಗ? ಎಲ್ಲಿ? ಅದು ನಿಮ್ ಮಗ. ಎಲ್ಲಿ ಬಸು ಅಪ್ಪ? ಇವನು ನನ್ ಮಗನ. ಓ ಅಂಕಲ್, ಇವನ್ ಯಾವನ ಅಂಕಲ್? ಹೋಗ್ಬಿಡ್ತೇನೆ ಅಷ್ಟೇ ಇವಾಗ. ನನ್ ಮಗ ಎಲ್ಲ ನನ್ ಕಳ್ಸು ಅಂಕಲ್. ಕಳ್ಸು ನನ್ ಮಗನ. ಇವನೇ ನಿಮ್ ಮಗ ಅಂಕಲ್. ಮಕ್ಕಳ ಬ್ಯಾಂಡೇಜ್ ಹಾಕೊಂಡ್ಬಿಟ್ಟವನಲ್ಲ ಇವನು. ಅದು ಬೆಳಿಗ್ಗೆ ನೀರ್ ಕಾಸ್ಬೇಕಾರೆ ಒಲೆ ಹತ್ರ ಹೋಗ್ಬಿಟ್ಟು ಬೆಂಕಿ ತಾಕ್ತಾ ಇದೆಯಲ್ಲ ಅಂತ ಹಿಂಗ್ ಬಗ್ ನೋಡ ಅವನೇ. ಮಕ ಎಲ್ಲ ಸುಟ್ಟೋಗ್ಬಿಟ್ಟದೆ. ಅಪ್ಪ ಅಪ್ಪ, ನಾನೇ ಕಣಪ್ಪ ನಿನ್ ಮಗ. ವಾಯ್ಸ್ ಚೇಂಜ್ ಆಗ್ಬಿಟ್ಟಿದೆ ಮಗಂದು. ಅದು ಒಂದ್ ನಿಮಿಷ ಬನ್ನಿ. ಅದು ಥ್ರೋಟ್ ಥ್ರೋಟ್ ಇನ್ಫೆಕ್ಷನ್ ಆಗ್ಬಿಡುತ್ತೆ. ಥ್ರೋಟ್ ಎಲ್ಲ ಅಲ್ಲಿರುತ್ತೆ. ಥ್ರೋಟ್ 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 ಅಂತ ಥ್ರೋಟ್. ಅದೇ ಮಗ ಅಪ್ಪ. ಅಯ್ಯೋ, ನಿನ್ ನೋಡಕ್ಕಿಂತ ಒಂದೇ ಉಸಿರಲ್ಲಿ ಅಲ್ಲಿಂದ ಬಂದ ಕಣಪ್ಪ ಊರಿಂದ. ಒಂದೇ ಉಸಿರಲ್ಲಿ ಯಾಕೆ ಬರಕ್ ಹೋಗಿದ? ಬಸ್ಸಲ್ಲಿ ಗಿಸಲ್ ಬರಕತ್ತಿ. ಏ ದೊಡ್ಡ ಡಾಕ್ಟ್ರಿ ತೋರಿಸ್ಬೇಕಲ್ಲೇನಪ್ಪ ನೀನು? ಬಹಳ ದೊಡ್ಡ ಡಾಕ್ಟ್ರಿಗೆ ತೋರಿಸ್ತಾ ಅವ್ರಿಗೆ 125 ವರ್ಷ ಆಗಿತ್ತು. ಅಯ್ಯೋ ಅಂಕಲ್, ಬೋದ್ಬಿಡ್ತೀನಿ ಅಷ್ಟೇ ಇವಾಗ. ಏನಾಯ್ತಪ್ಪ? ಉಳ್ಬಿದ್ದಿರ್ಬೇಕು ನೋಡಿ. ನನ್ ಮಗ ಹೌದಲ್ಲ ಅವನು? ಇಲ್ಲ, ಇನ್ನೊಂದ್ 2-3 ದಿನದಲ್ಲಿ ಉಸಿರ ಆಗ್ತಾನಂತೆ. ಅಯ್ಯೋ, ನಿನ್ ಮಗ ನೋಡಕ್ಕೆ ಆಗ್ತಿಲ್ವಲ್ಲ ಕಂದ. ಮಗನೇ ಒಂದು ಆಡಿ ಹೇಳೋ ಅಂಕಲ್. ಆಡ್ಗಿಡ ಎಲ್ಲ ಯಾಕೆ? ಅದೇ ಅವನಿಗೆ ಥ್ರೋಡ್ ಆದ್ರೂ ಆಗ್ಲಿ ಏನಾದ್ರೂ ಆಗ್ಲಿ ಹಾಡ್ಬೇಕಷ್ಟ ಅವನು. ಬಸ್ ಲವ್ ನಂಗೆ ಏನೋ ಆಡಕ್ ಬರ್ತದೆ. ಮುಚ್ಕೊಂಡು ಆಡು. ಆಡಕ್ ಬರಲ್ಲ ಕಡು. ಹಲೋ ಪೊಲೀಸ್, ಬ್ಯೂಟಿ ಬ್ಯಾಂಕ್ ಕಾಕಾ ಕಿಕ್ ಕೊಡ್ತೈತಿ. ಕಾಕಾ ಕಿಕ್ ಕಮ್ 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 ಕಿತ್ತಾಕೈತಿ. ಏನಪ್ಪ ನನ್ ಮಗ ದೀಕ್ಷನ್ನ ಮೀರ್ಸೋ ರೇಜಿ ಸಿಂಗರ್ ಆಗ್ಬಿಟ್ಟವನಲ್ಲ. ಮಗನೇ ಅಪ್ಪ, ನಿನ್ನ ಈ ಪರಿಸ್ಥಿತಿಲಿ ನೋಡಕ್ ಆಗ್ತಿಲ್ಲ ಮಗನೇ. ನನಗೂ ನೋಡಕ್ ಆಗ್ತಾ ಇಲ್ಲ. ನಂಗೂ ಹಾಕಳಕ್ ಆಗ್ತಾ ಇಲ್ಲಪ್ಪ. ಮಗನೇ ಅಪ್ಪ, ನಿನಗೊಂದು ಹುಡುಗಿ ನೋಡಿದೀನಿ, ಅವಳನ್ನ ಕೊಟ್ಟು ಮದುವೆ ಮಾಡ್ತೀನಿ. ಏ ಹುಡುಗಿ ಅಂತ ತೆಗೆದುಬಿಡು ಬೇಗ. ಅಲ್ಲಿ ಈ ಸಂತು ಅಂತ ಹುಡುಗದ್ನಲ್ಲ, ಚೆನ್ನಾಗಿದಾನಾ? ಏ ನಾನ್ ಚೆನ್ನಾಗಿದ್ದೀನಿ, ನೀವ್ ಹೆಂಗಿದ್ರ ಅಂಕಲ್? ಇವನೇನೇ ಅದು ಇತ್ತೀಚೆಗೆ ಮಿಮಿಕ್ರಿ ಮಾಡದ್ ಕಲ್ತ್ಬಿಟ್ಟವನೆ. ಮಿಮಿಕ್ರಿ? ಹೌದಾ? ನಿಮ್ಮಗ್ಗ ಪ್ರಳಯ ಅಂತ ಮಿಮಿಕ್ರಿ ಮಾಡ್ತಾನೆ. ಮಾಡ್ಸಿ ಮಾಡ್ಸಿ. ಈಗ ನೋಡಿ ರೇಖಾದಾಸ್ ಹೆಂಗ್ ಮಾಡ್ತಾನೆ ಅಂತ. ಅಯ್ಯೋ ಕಿತ್ತೋದ್ನಲ್ ಮಗ, ರಿಹರ್ಸಲ್ ಅಲ್ಲಿ ಬೇರೆಯವ್ರ ಕೇಳ್ಬಿಟ್ಟು ಈಗ ಬೇರೆಯವ್ರ ಕೇಳ್ತಾವ. ನಾನು ಯಾಕೆ ಸಾಕು ಮಿಮಿಕ್ರಿ ಮಾಡಿ ಅಂಕಲ್? ಅದ್ ಬೇಡ ಬಿಡಿ.
ಉಮಾಸಿ ಅವ್ರ ತರ ಮಾಡ್ತಾನ ನೋಡಿ. ಮಾಡು ಮಗನೆ, ಮಾಡು ಮಾಡು. ಗೆಸ್ಟ್ ಆಗಿ ಬರ್ತಾರೆ ಅಂತಾನೆ ಗೊತ್ತಿತ್ತಿಲ್ಲ ನನಗೆ. ಪುಟ್ನಂಜ ಮಾಡು ಅವ್ರಿಗಡೆ ಅವ್ರೇ ಪುಟ್ನಂಜ ಪ್ಯಾಟೆ ಹುಡುಗಿರ್ಗೆ ದೂರ ಕರ ಜಾಸ್ತಿ ಕಡ ಪುಟ್ನಂಜ ಮಾಡಂದ್ರೆ ಮುಸುರು ಕೃಷ್ಣ ಮೂರ್ತಿ ಮಾಡ್ತೀನಿ. ಸಾರಿ ಮೇಡಮ್, ಸಾರಿ ಸಾರಿ ಸಾರಿ. ಅದು ಅದು ಇದು ಕಿಡಿ ಬಿದ್ದಿದ್ವಲ್ಲ ಅದಕ್ಕೆ ರೋಡ್ ಹೋಗ್ಬಿಟ್ಟಿದೆ. ಈಗ ಮಾಡ್ತಾರ ನೋಡಿ ಶ್ರುತಿ ಮೇಡಮ್ ಮಾಡ್ತಾರೆ. ಶ್ರುತಿ ಮೇಡಮ್ ಬಹುಶಃ ಈ ತರ ಆಕ್ಟಿಂಗ್ ಯಾರು ಮಾಡಕ್ಕಾಗಲ್ಲ. ಪ್ರಾಯಶಃ ನಾನು ಅಲ್ಲಿಗೆ ಎದ್ದು ಬಂದು ಚಪ್ಪಾಳೆ ಹೊಡೆದು ಬಿಡ್ತೀನಿ. ಕೋಮಲ್ ಸರ್ದ್ ಮಾಡ್ಲಾ ನೋಡಿ. ಕೃಷ್ಣನ ಕೃಷ್ಣನ ಹೆಂಗ್ ಕರೆದ್ರ ಇಲ್ಲ ಹೆಂಗ ಕರೆದ್ರ ಹೆಂಗೆ ಸರ್? ಸೂಪರ್ ಸೂಪರ್. ಈ ಕೋಮಲ್ ಸರ್ ಮಾಡ್ತಾನೆ ನೋಡಿ. ಆಕ್ರೋಬೆಟಿಕಲಿ ನಂದೀಶ್ ಎಕ್ಸ್ಟ್ರಾಡಿನರಿ ಕಣ. ಅವ್ನು ಚಂದ್ರಣ್ಣ ಇದನ್ನಲ್ಲ, ಅವ್ನ ಬಾವುಕಲ್ಲ ಕಾಮುಕ. ಇನ್ನೊಂದ್ ವಾರದಲ್ಲಿ ನನ್ನ ಮಗನಿಗೆ ಮದ್ವೆ, ಓಕೆನಾ? ಸುಸ್ತಾ ಬಿಡ್ದ್ಯಾ? ಒಂಚೂರು ಮಲ್ಕೊತೀನಿ ನಾನು. ಮಲ್ಕೊಳ್ಳಿ. ಅಯ್ಯೋ ಏನು ಇದು? ಬನ್ನಿ. ಎಕ್ಸ್ಕ್ಯೂಸ್ ಮೀ, ಬಸ್ಸು ಬಸ್ಸು ಅಲ್ಲ. ನಿಮ್ ಬರ್ಬೇಕಾದ್ರೆ ಯಾರಾದ್ರು ಅಡ್ರೆಸ್ ಹೇಳಿದ್ರೆ ಇಲ್ಲಿ. ಇವ್ರ ಇವ್ರೊಳ್ಳೆ ಸಿಗ್ನಲ್ ನಲ್ಲಿ ನಾಯಿಗೊಂಬೆ ಮಾರೋರ್ ತರ ಇದಾರೆ. ಯಾರು ಅಂತ ಹೇಳು? ಬಸ್ಸು ಅವ್ರಪ್ಪ. ಏನಂದಮ್ಮ? ಓ ಓ ಅಂದ್ಯಾ? ಇನ್ನು ಚೂರು ಇಂಟೋನೇಷನ್ ಚೇಂಜ್ ಮಾಡ್ಕೊಳ್ಳಮ್ಮ ನೀನು. ಸರಿ, ಏನಕ್ಕೆ ಬಂದಿತ್ತು? ಅದು ನಾನು ನಿಮ್ಮ ಮಗ ಬಸುನ ತುಂಬಾ ಪ್ರೀತಿಸ್ತಾ ಇದ್ದೀನಿ. ನೀನು? ಎಸ್. ನನ್ನ ಮಗನ? ಹೌದು. ಲೇ ಬಸ, ಏ ಬಾರ ಬಸು ಇಲ್ಲಿ. ಲೇ ಬಸು ಹೋಗಲ್ಲ. ನೀನೇ ಕಣಪ್ಪ ಬಸು. ಲೇ ಬಸವಾ, ಏನೋ ಹೇಳ್ತಾವಳು ಇವಳು. ಅಪ್ಪ, ನಾನು ಅವಳ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇದ್ದೀನಪ್ಪ. ಹೌದಾ? ಹೌದಪ್ಪ. ಬಸ್ಸುಗೇನಾಯ್ತು? ಬಸ್ಸುಗೆ ಅದು ಏನ್ ಮಾಡಿದ ಅಂದ್ರೆ, ಒಳಗೆ ನೀರ್ ಕಸಕ್ ಹೋಗಿದ್ನಂತೆ. ಹಿಂಗ ತಲೆ ಇಟ್ಬಿಟ್ಟನೆ, ಕಿಡಿ ಎಲ್ಲ ಸಿಡಿದು ಬಿಟ್ಟು ಬ್ಯಾಂಡೇಜ್ ಹಾಕೊಂಡ್ ಬಿಟ್ಟು. ಸಿಡಿದ್ರೆ ಹೀಗಾಗತ್ತಾ? ನಿನಗೆ ಸಿಡಿದಿರೋ ತರ ಆಡ್ತಿದ್ಯಲ್ಲ ನೀನು. ಬಸ್ಸು ಬೇಕು ಅಲ್ಲ ಅಪ್ಪನ ಎದುರುಗಡೆ ಹಿಂಗ್ ತಪ್ಕೊಂಡನಲ್ಲ ಅಂತ ತಪ್ಕೊಳ್ಳಿ. ಇನ್ನೊಂದ್ ವಾರದಲ್ಲಿ ಮದುವೆ ಆಗೋರು ಅವರು. ಹಿಂಗ ಕಡ್ಡಿಯಲ್ಲ ಮಾವ, ನಮ್ಮ ಮದ್ವೆ ನೀವು ಒಪ್ಕೊಂಡ್ರ? ಒಪ್ಕೊಂಡ್ಬಿಟ್ಟೆ. ಆಶೀರ್ವಾದ ಮಾಡಿ. 100 ವರ್ಷ ಸುಖ ಆಗ ಬಾಳಮ್ಮ. ಅಯ್ಯೋ, ಚೂರ್ ಇಂಟರ್ನೆಟ್ ಚೇಂಜ್ ಮಾಡು. ಅಷ್ಟೇ ಗೊತ್ತಾಗಿದ್ರೆ ನಾನೇ ಬ್ಯಾಂಡೇಜ್ ಹಾಕಬಿಟ್ಟಿದ್ದಲ್ಲ. ಬಿಟ್ಬಿಡು ಬಿಟ್ಟು. ನನ್ ಮಗನಿಗೆ ಸಿಕ್ಕಿರೋದೊಂದು ಅವಕಾಶ ಯೂಸ್ ಮಾಡ್ಕೊಬಿಟ್ಟಿದ್ದೀನಿ. ಇಲ್ಲ, ಒಂದ್ ನಿಮಿಷ ಇರಿ ಅಂಕ. ನೋಡಿ ಮೇಡಮ್, ನಿಮ್ಗೆ ಹೆಂಗಿದ್ರು ಮದ್ವೆ ಫಿಕ್ಸ್ ಆಗಿದೆಯಲ್ಲ, ಈಗ ದಯವಿಟ್ಟು ಹೊರಡಿ. ಓಕೆ, ಹೋಗ್ ಬರ್ಲ? ಹೋಗ್ ಬನ್ನಿ. ಮದ್ವೆ ಆದ್ರೆ ಅಷ್ಟೇ ಸಾಕು ಮಗ. ಮಗನ ವಿಷಯದಲ್ಲಿ ಬಹಳ ಬೇಜಾರಾಗ್ಬಿಟ್ಟವ್ರೆ. ನಾನು ಎಷ್ಟಾಗುತ್ತೋ ಅಷ್ಟು ಕೇಳ್ಬಿಡ್ತೀನಿ. ಯಾಕಂದ್ರೆ ನೀನ್ ಕೇಳ್ಬಿಡು, ನಾನು ಅವ್ರ ಜೊತೆ ಹೋಗ್ಬಿಡ್ತೀನಿ. ಹೋಗ್ಬಿಡು, ನಮ್ಮ ಪೊಲೀಸರ್ ಇಸ್ಕೋ ಅಂಕಲ್. ಇಲ್ಲಪ್ಪ, ಬಸ್ಸಿಗೆ ಸರ್ಜರಿ ಮಾಡ್ಸಕ್ ಒಂದ್ 10 ಲಕ್ಷ ಆಗುತ್ತೆ. ನಿಮ್ಮ ಹತ್ರ ದುಡ್ಡು ಎಲ್ಲಿರುತ್ತೆ ಹೇಳಿ? ಬೇಡ ಬಿಡಿ, ನಾನು ಹೆಂಗೋ ಮಾಡಿಸ್ತೀನಿ. ಏನ್ ಮಾತಾಡ್ತಿದ್ಯಾ? ಸರ್ಜರಿ ಆಗ್ಬಿಟ್ರೆ ನನ್ ಮಗ ಆಸೆ ಬಿಡ್ತಾ? ಹೋ ಅಂಕಲ್, ಒಂದೇ ನಿಮಿಷ ಇರಪ್ಪ, ತಗೊಳಪ್ಪ. ಬೇಗ ವಾಸಿ ಮಾಡ ನನ್ ಮಗನ. ಆಯ್ತು ಅಂಕಲ್. ಮಗ, ನನಗ್ ಕೊಟ್ಟಿರೋ ನನಗೆ, ನೀನ್ ಇಸ್ಕೊಂಡ್ರೆ ನಿನಗೆ. ಈಗ ನೋಡಿ ಹೆಂಗ್ ಮಾಡ್ತೀನಿ ಅಂಕ. ಅಪ್ಪ ಹೇಳಪ್ಪ, ನೀನ್ ಕೊಟ್ಟಿರೋ 10 ಲಕ್ಷ ಬರೀ ಮುಖ ಆಪರೇಷನ್ಗಪ್ಪ.
ಗಂಟ್ಲ ಆಪರೇಷನ್ ಹದಿನೈದು ಲಕ್ಷ ಆಗುತ್ತೆ. ನಿನ್ನ ಹತ್ರ ಅಷ್ಟೊಂದು ದುಡ್ಡು ಎಲ್ಲಪ್ಪ ಐತೆ? ಬರೀ ಮುಖ ಮಾಡಿಸ್ಕೊಂಡು ಗಂಟ್ಲು ಬಿಟ್ಟು ಬಿಡ್ತೀನಿ. ಅಂಕಲ್ ಒಂದ್ ಕಿಡ್ನಿ ಮಾಡಿದ್ರೆ ಒಂದ್ ಹತ್ತು ಲಕ್ಷ ಸಿಗ್ಬೋದಪ್ಪ. ಅಯ್ಯೋ ಕಿಡ್ನಿ ಮಾಡ್ತಾರೆ ಕಣ, ಒಂದ್ ಹತ್ತು ಲಕ್ಷ ಸಿಗ್ಬೋದು ಅಂಕಲ್. ಸರಿ ಮಾರ್ ಕೊಟ್ಬಿಡು, ಸಮಸ್ಯೆ ಮಾಡ್ದ ಕಣಪ್ಪ. ಬರಪ್ಪ ಇಲ್ಲೇ, ನನ್ನ ಆಸ್ತಿ ಎಲ್ಲ ಅವನ ಹೆಸರಿಗೆ ಇದೆ, ಕೊಟ್ಬಿಡು ಕೊಟ್ಬಿಡು ಅವನಿಗೆ. ಅಂಕಲ್ ನಾನು ನಿಮ್ ಮಗ ಪಬ್ಗೋ ಬತ್ತೀವಿ. ಏನಂದೆ? ಹಾಸ್ಪಿಟಲ್ ಹೆಸರು ಪಬ್ಬು ಅಂಕಲ್. ಪಬ್ಬು ಅಂತ ಹಾಸ್ಪಿಟಲ್ ಇದೆಯಪ್ಪ. ಅಯ್ಯೋ ನಿಮ್ಮ ಮಗ ಹುಷಾರಾಗ್ಲಿ ಅಂತ ನಾನು ಹರಕೆ ಕಟ್ಕೊಂಡಿದ್ದೀನಿ. ಎಲ್ಲಿ? ಗೋವಾಲಿ. ಗೋವಾದಲ್ಲಿ ಯಾವ ಹರಕೆ ಕಟ್ಕೊಂಡಿದ್ರಲ್ಲ? ಹರಕೆ ಕಟ್ಕೊಂಡಿದ್ದೀನಿ ಅಂಕಲ್. ಯಾವ ದೇವ್ರಿಗೆ? ಹೆಣ್ಣು ದೇವ್ರು. ಹೆಣ್ಣು ದೇವ್ರು? ಓ ಬರು ಹೋಗ್ಬತ್ತೀನಿ, ಬೇಗ ಹುಷಾರು ಇದ್ಕೊಂಡ್ರು. ಮಗ ಗೋವಾಗ ಹೋಗಿ ಮಜಾ ಆಗೋದು ಗೊತ್ತಾಯ್ತು ಅನ್ಸುತ್ತೆ ಅವನಿಗೆ. ಅಷ್ಟಕ್ಕೂ ಮತ್ತರದ್ ಮಾತ್ರ ಮರಿಬೇಡಿ ಕಣ. ಬರ್ತೀವಿ ಕಲ್ತೀವಿ ಅಪ್ಪ, ಆಶೀರ್ವಾದ ಬಿಡಪ್ಪ. ನನ್ ಮಗ ಹುಷಾರಾದ್ರೆ ಸಾಕು. ಏಯ್ ಅಪ್ಪ, ಬಸವ ಅಪ್ಪ. ಲೇ ಇಷ್ಟು ಬೇಗ ಹುಷಾರಾಗ್ಬಿಟ್ಟ, ಏನಾಗಿತ್ತಪ್ಪ? ಏನ ಇವನು ಯಾವನಲ್ಲಿ ಇವನು ಸಂತು? ಅಯ್ಯೋ ನನ್ನ ಮಕ್ಕಳ, ನನ್ನ ಮಗನಿಗೆ ಕಿಡಿ ಸಿಡಿದಿದೆ, ಅದು ಸಿಡಿದಿದೆ ಅಂತೇಳಿ ಎಲ್ಲ ಹಸ್ತನ್ನು ದೋಚ್ಕೊಂಡು ಹೋಗಕ್ ನೋಡ್ತಿದ್ರೆ ನನ್ನ ಮಕ್ಕಳಲ್ಲ. ಯಾಕೆ